ಬಾರಿಸ್ಬೇಡ. ಹಾಂ ರೆಡಿ. ಕಣ್ಣ ಕಾಡಿಗೆ ಒಳವ ಮೂಗುತ್ತಿರನ್ನದಿಂಬೆಳಗ್ಗೆ ಸೆಯರಾಗುಟ್ಟಿ ಚೆನ್ನಾಗಿ ಪ್ರಭೆ ಮುಚ್ಚಿ ಚೌರಿಯ ಗೊಂಡೆಯದ ಕಾಂತಿ ಚಿನ್ನದುಡುಗರೆ ಕವ ಕವನ ನಗು ತಿನ್ನು ತನಗೆಯು ತಾನೆ ಮಂಗಳ ದುನ್ನತದ ಪುತ್ತಳೆಯೊಲಾಗಿಯ ಯೋಗಿಯನೆಂದ ಯೋಗಿಯನೆಂದ ಕವ ಕವನ ತಾನಾದ ಮೂರ್ತಿಯು ಕವ ಕವಸಿ ಕವ ಕವನ ತಾನಾದ ಮೂರ್ತಿಯು ಕವ ಕವಸಿನ ಗೊತ್ತಿರಲು ಯೋಗಿ ಶಿವನಾಗಿ ಸಾಕ್ಷಾತ್ ಪರಬ್ರಹ್ಮ ಆಗಿ ತಾನಿರಲು ಅವನು ನರನೆಂದೆಂಬುದೆಂತೈ ಅವನ ದೇವಿಯು ಸತ್ಯವಿರುತ್ತೀರಿ ಅವನ ತಡವಿಯ ಉಳ್ಳಿವರಾರು ತ್ರಿಲೋಕದಲ್ಲೆಂದ ಎತ್ತ ನೋಡಿದಡತ್ತ ತನ್ನಯ ಪುತ್ತಳೆಯ ತಾನಾಗೆ ಕಾಣುವ ನೆತ್ತ ನೋಡಿದಡತ್ತ ತೇಜೋಮಯವೆಯಾಗೆಯನು ಮತ್ತೆ ತನ್ನಯ ಇಚ್ಛೆ ಬಂದಂತೆತ್ತಲಾದರೂ ಚರಿಸಿಯಾಡುವ ಮತ್ತೆ ಬ್ರಹ್ಮದಾತಗೆ ನಿಜ ಬ್ರಹ್ಮವೇನೆಂದ ದೇವೇ ಆಗೆ ಉದಕವ ಕೊಂಬದೇವೇ ಆಗೆ ತನ್ನೊಳ್ ಸಂಭ್ರಮಂಬಡುತ್ತೆ ಹಣ್ಣು ದೇವೆ ಆಗಿ ಸಾಕ್ಷಾಗೆ ಇಂಬುಗಾನನು ತನಗೆ ದೇವಿಗೆ ಬೊಂಬೆ ಪುತ್ತಳೆಯಂತೆ ತೇಜ ಗೊಂಬೆಯಾಗಿರುತ್ತೆಯನ್ನು ಮೂರ ವಸ್ತೆಗಳ ಮೆರೆದ ಕಾದಿಯಳವನ ತನ್ನಯ ದೇವರೆಂದೇ ನೋಡೆವಳು ಮಾ ದೇವಿ ಹಾಡಿಯ ಒಗಳುವಳು ಎನ್ನಪ್ಪ ಎಂತೆಂದು ಜೀವವಿಟ್ಟಿ ಹಳವನ ಮೇಲೆಯು ಸಾವಳವನಿಗೆ ಮೇಲೆ ಮೇದು ಹೂವಿಯನ್ನಯ ಚಿಂತಾಮಣಿ ಎಂದೆಂಬಳೆಯಗದೆ ನೊಂದರೆಯು ನೋಯ್ವಳು ಯೋಗಿಯಾನಂದವಿರಲಾನಂದವೇಳು ಕೊಂದವಳು ನಾ ಪಾಪಿ ಕರ್ಮೆಯು ಎಂಬಳಡಿಗಡಿಗೆ ವಂದಿಸಲು ತಾನು ಅಲ್ಲಿ ಒಳವರಿಗೆ ನಿಂದಿಸಲು ಕಂಗಳಲ್ಲಿ ಕಿಡಿಸುರಿ ನನ್ನ ಸೇರಿ ಬಳರಿಯ ವಂಶಾರಣ್ಯಗಳನ್ನೆಂದ ಕತ್ತಿ ಹೆಗಲಲ್ಲಿಟ್ಟು ತಾಣೆಯು ಮತ್ತೆ ಬರುವಳು ಹಿಂದೆ ಮುಂದೆ ಮತ್ತೆ ಮಲಗಲು ಯೋಗಿ ಬೇಸುವಳಾಗ ಸೆರಗಿನಲ್ಲಿ ಮತ್ತೆ ಚಿಂತೆತ್ತನದು ಯೋಗಿಂದೆತ್ತನದು ಭಯ ದೇವಿ ಕಾದಿರಿ ಸತ್ಯ ನುಡಿಯಿದು ಭಯವದಿಲ್ಲ ಬ್ರಹ್ಮಾದಿಗಳ ಈ ಪರಿಂದೆ ಯೋಗಿ ಬ್ರಹ್ಮದ ದೀಪದಲ್ಲಿಯ ಕಂಡವಾಗು ದೀಪರೆಯು ದೇವಿಯೊಳಗೈಕ ಬಗೆಯು ತಾನದುವೆ
ಪಾಪಹರನರಿ ಜೀವನ್ ಮುಕ್ತಿಯು ಈ ಪರಿ ಮುದಿದು ಒಂದು ಬಗೆಯಿದು ಕೋಪಿ ಕೇಳ ವೃಕ್ಷವಾರೂಢರ ಮಾರ್ಗದಿಂದ ಸಗುಣವಾರೂಢೆಂಬ ಮಾರ್ಗೆದು ಮಗನೆ ಶುದ್ಧಾರೂಢವಲ್ಲವು ಒಗಮೆಗೆಯಲೆಂ ಹೆತ್ತ ತೊಪ್ಪದೊಲ್ಲೆ ಬದು ಈ ಮಾರ್ಗ ಅಗಣಿತದ ನಿರ್ವಯಲು ಆರು ಡಗೆಯು ವ್ಯವರಿಪೆ ಮುಂದೆ ಆರು ಡಗೆಯು ಆರು ಕ್ಷಗೆಯು ತಾನದ್ದು ಮುಕ್ತಿ ಮಾರ್ಗಂದ ಮುಕ್ತಿ ಮಾರ್ಗ ತನ್ನ ಎದುರಿನಲ್ಲಿಟ್ಟ ಮೂರ್ತಿಯ ನಿನ್ನು ಅರಿವದ್ದು ಕೇವಲ ಸಗುಣವು ತನ್ನ ಎದುರಿನಲ್ಲಿರ್ದುದನ್ನು ತಾನೆಂದು ಭಜಿಸಲಿಕ್ಕೆ ಇನ್ನು ಕೇವಲ ಐಕ್ಯ ಸಗುಣವು ಚೆನ್ನಾಗಿ ಆರೂಕ್ಷಣಿಂಗಿದ ಭಿನ್ನ ಮಾರ್ಗವು ಕೇಳು ನಂದಿ ಇದೊಂದು ಪಥವೆಂದ ಕೇಳು ಜೀವನ್ ಮುಕ್ತಿಗೆ ಮೂಲವದು ತತ್ವಮಸಿ ವಾಕ್ಯವು ಮೇಲೆ ತಿಳಿಯಲಿ ಬೇಕು ತತ್ವದ ಈಶ್ವರತ್ವವದು ಕೇಳುವೆನು ತ್ವಂ ಜೀವತನವಿದ ನೇಳಿಸಿಯ ಕಳೆದುಳಿದಳರಡನು ಲೋಲ ಜೀವನ್ ಮುಕ್ತಿಯದು ತಾನದುವೆ ಹಸಿಯಂದ ಜೀವ ಶಿವರಿಗಳೆಂಗು ಪಾದೆಯು ತಾವಿಹವು ದ್ವಯ ಕಾರ್ಯ ಕಾರಣ ಓವಿ ಅರಿಯಲು ಕಾರ್ಯಮಲ್ಲಿನವು ಕಾರಣವು ತಿಳಿಯೇ ಕೇವಲದ ಸತ್ವ ಪ್ರಧಾನವು ಭಾವಿಸುತ್ತಲಿಂತಿ ಉಪಾಧಿಯು ನೋವಿ ಕಳೆದುಳಿದಸಿಯ ತಾನದು ಜೀವನ್ ಮುಕ್ತಂದ ಎಲ್ಲವಿದೆಯು ನಿಷೇಧ ಜಗವಿದು ಎಲ್ಲ ಎನ್ನಯ್ಯ ತೋರ್ಕೆಯೋ ಎನ್ನಲ್ಲಿ ಹುಟ್ಟಿ ಒದಳಿವದಿದ್ದು ಎಂತೆಂದು ದೃಢವಾಗಿ ಪುಲ್ಲಲೋಚನ ಶಿವನು ಜರು ಇವರೆಲ್ಲ ಜನಿಸಳಿದು ಹರಿಯನ್ನಲ್ ಎಲ್ಲ ಪೂರ್ಣವು ನಾನ ಖಂಡನು ಎನ್ನು ಪದಸಿಯಂದ ಎನ್ನು ಹೋಗಿ ಬಾಹನವಿಲ್ಲವೆನಗೆಯು ರೋಗವೆಂಬುವ ಇಲ್ಲ ಜನನವು ಮೇಗೆ ತಾನೆಲ್ಲದು ಮರಣವೆಂಬುವುದು ಮೊದಲಿಲ್ಲ ಈಗ ಸುಡದೆಯ ತೋಯದೊನಗದಲ್ಲಾಗ ಹರಿಯದ ಪೂರ್ಣ ಚೈತ ನೀಗ ತಾನೊಬ್ಬೆಂಬುದೇ ತಾನದುವೆ ಹಸಿಯಂದ ಹಸಿಯ ಲಕ್ಷಣ ನಿಶ್ಚಯಕ್ಕೆ ಬಹುದಸಮ ಕಷ್ಟವು ಸಾಧನವು ನಾ ಕೆಸೆದು ಸಾಧಿಸಿ ತರುವಯದಿಸ ಗುರುವ ಸೇವಿಸಿಯೇ ಎಸಗಿ ಬಹು ತತ್ವಗಳನ್ನರಿಯಲು ಹೊಸಗೆ ಗುರು ಉಪದೇಶವಾವುದು ಮುಸಗುವುದು ಪಂಚೋಪಸಾಧನ ನಿತ್ಯದಲ್ಲಿ ಎಂದ ಯೋಗದಷ್ಟಾಂಗಗಳ ಸಾಧಿಸುತ್ತಾಗ ಪ್ರಾಣಾಯಾಮವದನರಿ ತಾಗರೇಚಕ ಪೂರಕವ ಕುಂಭಕವನನ್ನು ಸರಿಸಿ ತಾಗಿ ಚಕ್ರಂಗಳನ್ನು ಭೇದಿಸಿ ಹೋಗುತ್ತ ಸುಸುನ್ನೊಡೆದು ದ್ವಿದಳದ ಮೇಗೆ ಸೇರುವ ಯೋಗಿ ಇದು ತಾನೊಂದು ಪಥವೆಂದ ಆಗ ಸದ್ಗುರು ಕರುಣ ಹಠ ಮಾರ್ಗ ಆಗ ಬಿಟ್ಟೆ ದೃಢದಿಂದಿರ
ಯೋಗಕ್ಕೆ ಯುತ್ತ ಬೀಳುವ ಜನ್ಮಾಂತರದ ಫಲಗಳಲ್ಲಿ ಸಾಗರಾನಂದದಲ್ಲಿ ಸರ್ವವನಿಗೆ ಬಾಯದ ವರ್ತನವ ಮರೆದಾಗಳಂತರ್ ಲಕ್ಷದಲ್ಲಿ ತಾನೇ ಹಣ್ಣು ಕೇಳೆಂದ